ಮಾತಾಡ್ಬೇಕು ಅಂತ ಕರೆದು ಹೀಗ್ ಸುಮ್ನೆ ಇದ್ರೆ ಹೇಗಪ್ಪ? ಹೇಗ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಿಲ್ಲಮ್ಮ. ಸಿಂಧು ಬಗ್ಗೆನೇ ಅಲ್ವಾ? ಮಾತಾಡು, ಪರವಾಗಿಲ್ಲ, ಕೇಳಿಸ್ಕೊಳ್ತೀನಿ. ಯಾಕೆ ಭವಾನಿ ಹೀಗ್ ಮಾತಾಡ್ತೀಯ? ಅವಳು ನಿನಗೋಸ್ಕರ ಮದ್ವೆ ಮಾಡಿದ್ಲು ಅಂತ ನಾನ್ ನನ್ನ ಪ್ರಾಣನೇ ಅವಳಿಗೆ ದಾರೆ ಎರಿಬೇಕಾ? ಇಡ್ತು ಅನ್ನಮ್ಮ. ಯಾಕಿಂತ ಮಾತಾಡ್ತಿದ್ಯಾ? ಸಿಂಧು ನಿನ್ನನ್ನು ಈ ಮನೆಗೆ ಸೇರ್ಸೋಕೆ ಅಷ್ಟೇ ಯಾಕೆ ನಿನ್ನ ಮನೇಲಿದ್ದಾಗ ನಿನ್ನ ಹೇಗೆ ನೋಡ್ಕೋತಿದ್ಲು? ಅವಳು ಅಪ್ಪ ಅಮ್ಮ ಅಂತ ಕರೆಯಕ್ಕಿಂತ ಹೆಚ್ಚಾಗಿ ಅಕ್ಕ ಅಕ್ಕ ಅಂತಿದ್ಲು. ಅಂಥವಳು ತಪ್ಪು ಮಾಡಿದ್ದಾಳೆ ಅಂತ ನಿನ್ಗನ್ಸುತ್ತಾ? ಅಪ್ಪ, ನೀನೇ ಅವಳ ನಾಮಕರಣದಲ್ಲಿ ಏನ್ ಮಾಡಿದ್ಲು ಅಂತ ನೋಡಿದ್ಯಾ ಅಲ್ವಾ? ಅವಳು ಮುಂಚೆ ತರ ಇಲ್ಲ ಅಪ್ಪ. ನಿನಗ್ ಗೊತ್ತಿಲ್ವಾ? ಅತ್ತೆ ನನಗೆ ಕಂಪ್ನಿ ಜವಾಬ್ದಾರಿ ಕೊಟ್ಟಾಗ ನಾನು ಅದನ್ನ ತಗೋಬಾರ್ದು ಅಂತ ಎಷ್ಟು ಜಗಳ ಮಾಡಿದ್ಲು ಗೊತ್ತಾ? ಸಿಂಧು ಏನೇ ಮಾಡಿದ್ರು ಅದಕ್ಕೊಂದು ಕಾರಣ ಇರುತ್ತಮ್ಮ. ಹಾಗಂತ ಅವಳು ಮಾಡಿದ್ದೆಲ್ಲ ಸರಿ ಅಂತ ನಾನು ಹೇಳ್ತಾ ಇಲ್ಲ. ಇಷ್ಟಕ್ಕೂ ಸಿಂಧು ಯಾರು ಹೇಳು? ನಿನ್ನ ರಕ್ತ ಹಂಚ್ಕೊಂಡಿರೋ ಸ್ವಂತ ತಂಗಿ. ಚಿಕ್ಕವ್ರು ತಪ್ಪು ಮಾಡಿದಾಗ ದೊಡ್ಡವರಾಗಿ ನಾವು ಕ್ಷಮಿಸಗುಣನ ಬೆಳೆಸ್ಕೋಬೇಕಲ್ವಾ? ನೀನು ಅಮ್ಮನ ಜಾಗದಲ್ಲಿ ನಿಂತು ಅವಳನ್ನ ಕಾಪಾಡ್ಕೋಬೇಕಲ್ವಾ? ಅಂತ ಕೆಲಸ ಅವಳು ಮಾಡಿದ್ದಿದ್ರೆ ಹಾಗೆ ನೋಡ್ಕೊಳ್ತಿದ್ದೆ ಅಪ್ಪ. ನನ್ನ ವಿಷಯ ಬಿಡಪ್ಪ. ಯಾರಾದ್ರೂ ಮದ್ವೆ ಆಗದೆ ಇರೋ ಹುಡ್ಗಿಗೆ ನನ್ ಗಂಡನ್ ಕೊಟ್ಟು ಮದ್ವೆ ಮಾಡ್ತೀನಿ ಅಂತ ಮಾತ್ ಕೊಡ್ತಾರ? ಅದು ಹಾಳಾಗೋಗ್ಲಿ ಅಂದ್ರೆ ವಿರಾಟ್ ಸಿಂಧುಗೆ ಅರೇಂಜ್ ಆಗಿರೋ ಫಸ್ಟ್ ನೈಟ್ ರೂಮ್ಗೆ ಇಶಾನಿನ್ ಕಳ್ಸಿದಾಳೆ ಅಂದ್ರೆ ಛೇ, ಒಂದೊಂದ್ಸರಿ ಇವಳೇನ ನನ್ ರಕ್ತ ಹಂಚ್ಕೊಂಡು ಹುಟ್ಟಿರೋ ತಂಗಿ ಅಂತ ಅನುಮಾನ ಬರುತ್ತಪ್ಪ. ಅಕ್ಕಂಗೋಸ್ಕರ ಹೋರಾಟ ಮಾಡಿದ್ ಸಿಂಧು ಬೇರೆ ಹೆಣ್ಣಿಗೆ ಇವಳಿಂದಾನೇ ಅನ್ಯಾಯ ಆಗಿದೆ ಅಂದಾಗ ಹೇಗಪ್ಪ ಸುಮ್ನಿರ್ತಾಳೆ? ಇಶಾನಿಗೆ ಇಲ್ದೇ ಇರೋ ಆಸೆನೆಲ್ಲ ತಲೆಗ್ ತುಂಬಿಸಿ ಅವಳಿಗೆ ವಿರಾಟ್ ಜೊತೆ ಮದ್ವೆ ಮಾಡಿಸ್ತೀನಿ ಅಂತ ಯಾಮಾರ್ಸಿದಾಳೆ. ಕೊನೆಗೆ ಇಶಾನಿಗೆ ಸಿಂಧು ಬುದ್ಧಿ ಗೊತ್ತಾಗಿ ಟೆರೆಸ್ ಮೇಲಿಂದ ಬಿದ್ದು ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ ಪ್ರಯತ್ನ ಪಟ್ಲು. ಪಾಪ ಅವಳು ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದಾಳೆ. ಅವಳಪ್ಪ ಅಮ್ಮನ್ ನೋಡಿದ್ರೆ ನಂಗೆ ಎಷ್ಟೋ ಹೊಟ್ಟೆ ಉರಿಯುತ್ತೆ ಗೊತ್ತಾ? ಈಗ ಹೇಳಪ್ಪ, ಇಷ್ಟೆಲ್ಲ ಮಾಡಿದ ಸಿಂಧುನ ನನ್ನ ತಂಗಿ ಅಂತ ಹೇಳ್ಕೋಬೇಕಾ? ನಮ್ಮಮ್ಮನ ರಕ್ತ ಅವಳ ಮೈಯಲ್ಲಿ ಹರಿತಿದ್ರೆ ಇಂಥ ತಪ್ಪು ಸಿಂಧು ಇಂದ ಆಗಿರೋದ ಹೇಳು? ಯಾಕೆ ಸುಮ್ಮನಾದೆ ಅಪ್ಪ? ಮಾತಾಡು. ಏನೇ ಆದ್ರೂ ಸಿಂಧು ನಿನಗೋಸ್ಕರ ಎಷ್ಟು ತ್ಯಾಗ ಮಾಡಿದಾಳೆ. ನಿನಗೆ ಹುಚ್ಚೆ ಹಿಡಿದ್ಬಿಡ್ತು ಅನ್ನೋ ಸಮಯಕ್ಕೆ ನಿನ್ನ ಆ ಥರವನ್ನ ಒಂದ್ ಮಾಡೋದಕ್ಕೆ ಎಷ್ಟು ಕಷ್ಟಪಟ್ಲು ಅಂತ ಮರಿಬಾರ್ದಮ್ಮ. ಅಂತ ಹುಡುಗಿ ತಪ್ಪು ಮಾಡಿದಾಳೆ ಅಂದ್ರೆ ಬೇರೇನೂ ಇರುತ್ತಮ್ಮ. ಹೊಟ್ಟೆ ಕಿಚ್ಚ ಅನ್ನೋದೊಂದು ಬಿಟ್ಟು ಬೇರೆ ಇನ್ನೇನು ಇಲ್ಲ ಅಪ್ಪ.